ನಮಸ್ಕಾರ, ನನ್ನ ಹೆಸರು ನಾಗೇಗೌಡ ಅಂತೇಳಿ. ಮಾನ್ಯ ಕ್ರಿಯೇಷನ್ದ ಒಂದು ಫಿಲಮ್ ರೆಡಿ ಮಾಡಬೇಕು ಅಂತೇಳಿ ಬಂದಾಗ ಫಿಲಮ್ ಮಾಡ್ತಾಯಿದ್ದೀವಿ. ಇವಾಗಿನ ಜನ್ರೇಷನ್ಗೆ ತಕ್ಕನಾಗಿ ಚೆನ್ನಾಗಿದೆ. ಕಾಲೇಜಿನ ಹುಡುಗ ಹುಡುಗಿಗೆಲ್ಲ ಒಂದು ಇವಾಗ ಚೆನ್ನಾಗಿದೆ. ಅದಕ್ಕೋಸ್ಕರ ಒಂದು ಇಷ್ಟ ಆಯಿತು. ಸ್ಟೋರಿ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಫಸ್ಟ್ ಟೈಮ್ ಸೀರಿಯಲ್ ತೆಗೆದಿದ್ದೆ, ಅದೃಷ್ಟವಂತರು ಅಂತ ಸೀರಿಯಲ್ ತೆಗೆದಿದ್ವಿ. ಇವಾಗ ಸೆಕೆಂಡ್ ಟೈಮು ಫಿಲಮ್ ಮಾಡ್ತಾರೆ. ಫಿಲಮ್ ಇನ್ಸ್ಟಿಟ್ಯೂಟ್ ಇತ್ತು ನಮ್ಮದು, ಇನ್ಸ್ಟಿಟ್ಯೂಟ್ ಇತ್ತು ಮೈಸೂರಿನಲ್ಲಿ. ಮೈಸೂರು ಪೂರ್ಣ ಕಲಾಮಂದಿರ, ಪೂರ್ಣ ಕಲಾಮಂದಿರ. ಎಸ್, ಹಾಂ, ಫಿಲಮ್ ಫಸ್ಟ್ ಪ್ರೊಡಕ್ಷನ್. ರಿಯಲ್ ಎಸ್ಟೇಟ್ ಮೀನ್ಸ್ ಮೈಸೂರು ಬೆಂಗಳೂರು ಎಲ್ಲ ಕಡೆ ಇದೆ. ಹೌದು, ಕಾರಣ ಸ್ಟೋರಿ ಚೆನ್ನಾಗಿದೆ. ಮತ್ತು ನಮ್ಮ ಪ್ರಮೋದು ತುಂಬ ಬೇಕಾದೊಂದು ಒಳ್ಳೆ ಚೆನ್ನಾಗಿ ಮಾಡ್ತಾರೆ ಅಂತ ಒಂದು ಹುಡುಗರಿಗೊಂದು ಇದಾಗಲಿ, ಇವಾಗಿನ ಒಂದು ಸಂದೇಶ ಸಿಗಲಿ ಅಂತೇಳಿ ಮಾಡ್ತಾರೆ. ಓಕೆ, ಥ್ಯಾಂಕ್ ಯು. ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಸ್ವಪ್ನ ಶೆಟ್ಟಿಗಾರ್ ಅಂತ. ಸೊ ನಂದು ಇದು ಹೀರೋಯಿನ್ ಆಗಿ ಮಾಡ್ತಾ ಇರೋದು ಒಂದು 5ನೇ ಸಿನಿಮಾ. ಸೊ ಏನಂದರೆ ಸಂಚಿನ ಸುಳಿಯಲ್ಲಿ ಅಂತ. ಆಲ್ಮೋಸ್ಟ್ ಪ್ರಮೋದ್ ಸರ್ ನನ್ನ ಸುಳಿಲಿ ಸಿಕ್ಕಾಕ್ಸ್ಬಿಟ್ಟಿದ್ದಾರೆ ಈ ಸ್ಟೋರಿಲಿ. ನನ್ನ ಪಾತ್ರ ಅದೇ ಒಂದು ಬೇಸ್ ಮೇಲೆ ಹೋಗುತ್ತೆ. ಅಂದರೆ ಏನಾಗುತ್ತೆ ಅಂದರೆ ಒಂದು ಸುಳಿಲ್ ನಾನು ಸಿಕ್ಕಾಕೋತೀನಿ. ಹಾಂ, ಕಾಲೇಜ್ ಸ್ಟೂಡೆಂಟೆ ನಾನು. ಪಾತ್ರದ ಬಗ್ಗೆ ಏನು ಹೇಳೋದು, ಬಿಟ್ಕೊಡಲ್ಲ. ಚೆನ್ನಾಗಿದೆ. ನನ್ನ ಪಾತ್ರದ ಬಗ್ಗೆ ಹೇಳಬೇಕಾದ್ರೆ ತುಂಬ ಇದೆ. ಅಂದರೆ ತುಂಬ ಪರ್ಫಾರ್ಮೆನ್ಸ್ ಬೇಕು ಇದಕ್ಕೆ, ತುಂಬ ಅಂದರೆ ಸ್ಟ್ರಗ್ಲಿಂಗ್. ಅದು ತುಂಬ ಆ್ಯಕ್ಟಿಂಗ್ ಮಾತ್ರ ಇದಕ್ಕೆ ಕಾಂಪ್ರೂವ್ ಆಗೋದೇ ಇಲ್ಲ. ಸೊ ಅಷ್ಟು ಒಂದು ತುಂಬ ಚೆನ್ನಾಗಿದೆ ನನ್ನ ಪಾತ್ರದ ಬಗ್ಗೆ ಹೇಳಬೇಕಾದ್ರೆ ಅಷ್ಟೆ. ಸಾಂಗ್ಸ್ ಅಂದರೆ ಗ್ರೂಪ್ ಬರುತ್ತೆ, ಒಂದು ಸಾಂಗ್ ಬರುತ್ತೆ. ಹಾಂ, ಒಂದು ಸಾಂಗ್ ಬರುತ್ತೆ ಅಂದರೆ ಯೂಟ್ಯೂಬ್ ಅದು ಇದರಲ್ಲಿ ನೋಡ್ತಾ ಇರ್ತೀವಲ್ಲ. ಸೊ ಅದನ್ನು ಆ ಥರ ಆದಾಗ ಹೆಂಗೆ ನಾವು ಅಲ್ಲಿಂದ ಪಾರ ಆಗ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ ಅಷ್ಟೆ. ಥ್ಯಾಂಕ್ ಯು. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.